ಅಂಧಕಾರವನಿಂದಿಗೆ ನೀಗುವೆಯೋ ಲೋಕ ಬಾಂಧವ ಹೀಗಾಗಿ ಜನಿಸಿದರು ಹೆಣ್ಣಿನ ಜನ್ಮ ಬೇಡವೋ ದ್ರೌಪದ, ಕಳೆದು ಹೋದ ಘಟನೆಗಳನ್ನು ನೆನೆದು ಅನುದಿನವೂ ಹೀಗೇಕೆ ಚಿಂತಿಸುವೆ? ಈ ಪರಿಯ ಚಿಂತೆಯನ್ನು ಬಿಟ್ಟು ಶಾಂತಳಾಗು ದ್ರೌಪದ, ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ಇನ್ನೂ ಬಿಟ್ಟಿಲ್ಲವೇ ಈ ನಿಮ್ಮ ಹುಚ್ಚುತನದ ಭ್ರಾಂತಿ? ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮೈವರನ್ನು ಕೊಲ್ಲಲೆತ್ತಿಸಿದ ಆ ವಿಷ ಜಂತುಗಳ ಶಾಂತಿ. ದ್ಯೂತದಲ್ಲಿ ನಮ್ಮ ಸಿರಿಯನ್ನೆಲ್ಲ ಅಪಹರಿಸಿ ನೆರೆದ ಸಭಾ ಮಧ್ಯದಲ್ಲಿ ಸಹೋದರರ ಪತ್ನಿ ಎಂಬ ವಾತ್ಸಲ್ಯವಿಲ್ಲದೆ ಪಾಂಚಾಲಿ ಬಾ ಬಾ ನನ್ನ ಕಡೆಯನ್ನು ಅಲಂಕರಿಸು ಎಂದು ತೊಡೆ ತಟ್ಟಿ ಕರೆದನಲ್ಲ. ಓ ಕುರುಡ ನಮಗ ಕೊಂದಿ ಆಗಲು ಶಾಂತಿ. ಅರಣ್ಯ ಮೃಗಗಳಂತೆ
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮಾಡಿ ಮುಗಿಸಿದ್ದವಲ್ಲ, ಆಗಲು ಶಾಂತಿ. ಇನ್ನು ಇದನ್ನೆಲ್ಲ ಸ್ಮರಿಸಿ ಫಲವಿಲ್ಲ ಅಗ್ರಜ. ವೈರಿ ಗುರುಕುಲಾದ ಮರನು ಒಲಿಸುವೆನು, ವೈರಿ ಗುರುಕುಲಾದ ಮರನು ಒಲಿಸುವೆನು. ಸಿರಿಯೆಂಬೆರೆದು ದುರಹಂಕಾರದೆ, ಸಿರಿಯೆಂಬೆರೆದು ದುರಹಂಕಾರದೆ, ವೈರಿ ಗುರುಕುಲಾದ ಮರನು ಒಲಿಸುವೆನು. ಒಂದು ಬೆರಂಬುವ ಅಕ್ಕರೆ ಇಲ್ಲದೆ ಕೊಬ್ಬಿದ ಕೊರಗಲ ಕೊಂದೆಗಳ, ಅಕ್ಕರೆ ಇಲ್ಲದೆ ಕೊಬ್ಬಿದ ಕೊರಗಲ ಕೊಂದೆಗಳು, ಒಕ್ಕದವೆಲ್ಲವೂ ಭಕ್ಷಿಸಿ ನಮಗ ನ್ಯಾಯವನ್ನ ತಂದಿದ ರಕ್ಕಸರ, ಒಕ್ಕದವೆಲ್ಲವೂ ಭಕ್ಷಿಸಿ ನಮಗ ನ್ಯಾಯವನ್ನ ತಂದಿದ ರಕ್ಕಸರ. ಲೆಕ್ಕಿಸದೆ ಒಕ್ಕರಗಿಸಿ ಮಣ್ಣು ಕಿಸದಿರುವ ಕರ್ಣದೊಳಗೆ, ಲೆಕ್ಕಿಸದೆ ಒಕ್ಕರಗಿಸಿ ಮಣ್ಣು ಕಿಸದಿರುವ ಕರ್ಣದೊಳಗೆ ಸಭೆಗಳು ಪತ್ರಿಕೆಗಳು ಬದಿಗರಿದ, ಸಭೆಗಳು ಪತ್ರಿಕೆಗಳು ಬದಿಗರಿದ ಮೂರ್ತರ ವರದೇನು ಬಗೆದು ವೈರಿ ಗುರುಕುಲಾದ ಮರನು ಒಲಿಸುವೆನು. ಸಿರಿಯೆಂಬೆರೆದು ದುರಹಂಕಾರದೆ, ಸಿರಿಯೆಂಬೆರೆದು ದುರಹಂಕಾರದೆ, ವೈರಿ ಗುರುಕುಲಾದ ಮರನು, ಗುರುಕುಲಾದ ಮರನು ಬೇಗದು ಬಿಸಾಡುವೆನು. ಭಯಂಕರ ಸಂಗ್ರಾಮದಲ್ಲಿ ನಮ್ಮಗಳ ಪಂಥಗಳನ್ನು ಈಡೇರಿಸಿಕೊಳ್ಳಲು ಹೊರತು ಎಲ್ಲಿಹುದು ಶಾಂತಿ, ಇನ್ನೆಲ್ಲಿಹುದು ವಿಶ್ರಾಂತಿ? ಸಹೋದರ ಭೀಮಸೇನ, ದುಡುಕಬೇಡ, ಸೈರಿಸು. ನಿನ್ನ ಹೃದಯದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಮುಂದೆ ನಡೆಯುವ ಮಹಾಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸುವನೆಂದು ಅಭಯ ನೀಡಿರುವನು. ಈ ವಿಚಾರವನ್ನು ದೂತರು ಬಂದು ತಿಳಿಸಿರುವರು. ಇನ್ನೇನು ಶ್ರೀಕೃಷ್ಣ ಪರಮಾತ್ಮರು ಬರುವ ವೇಳೆಯಾಯಿತು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ ಸಹೋದರ. ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು ದೇವ. ವಿಜಯಶಾಲಿಗಳಾಗಿ ಧರ್ಮನಂದನ. ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನೀವು ನಮ್ಮ ಮೊರೆಯಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವದೇವ. ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು ದೇವ. ಧರ್ಮನಂದನ, ನನ್ನನ್ನೇಕೆ ಅಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶವಲ್ಲವೇ? ಅದು ಹಾಗಿರಲಿ. ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಸಕಲ ಬಂಧು ಬಾಂಧವರ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಸಮರವನ್ನೊಲ್ಲೇನಯ್ಯ, ಸಮರವನ್ನೊಲ್ಲೇನಯ್ಯ, ಕಮಲಾಕ್ಷ ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ, ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಸಮರವನ್ನೊಲ್ಲೇನಯ್ಯ. ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾಂಬುದೇ. ಪರಮಾತ್ಮ, ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ, ಗುರು
ಬಾಂಧವರ ಸಮಗಳ ಕಾಂಬುದೆ ಹೆಣ್ಣು ಒಂದು ಮಣ್ಣಿಗೋಸ್ಕರ ಹೆಣ್ಣು ಒಂದು ಮಣ್ಣಿಗೋಸ್ಕರ ಅನೇಕರು ಅರದಾಡಿ ಮಡಿದರು ಪರಮಾತ್ಮ ಹಿಂದೆ ಅನೇಕರು ಒಡೆದಾಡಿ ಮಡಿದರು ಭರತ ಭೂಮಿಯನ್ನು ಯಾರಾಳಿದರು ಸರಿ ಭರತ ಭೂಮಿಯನ್ನು ಯಾರಾಳಿದರು ಸರಿ ಸಮರವನೊಲ್ಲೇ ನಯ್ಯ ಕಮಲಾಕ್ಷ ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನೊಲ್ಲೇ ನಯ್ಯ ಸಮರವನೊಲ್ಲೇ ನಯ್ಯ ಯದುಪತಿ ಪರಮಾತ್ಮ ಸಕಲ ಬಂಧು ಬಾಂಧವರ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪು ಕಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಜಲ ತಂದು ತೊಳೆದು ಪವಿತ್ರಗೊಳಿಸಲಿ ಹೇಳು ನಂದನ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆ ಇದು. ಪರಮಾತ್ಮ ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವೇ, ಆದರೆ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತವೇ ಕೃಷ್ಣ. ಮಂದಮತಿಯ ಗೌರವರೋ ಸೊಂದಿನ ಮಗ ಸಲ್ಲದು. ಮಂದಮತಿಯ ಗೌರವರೋ ಸೊಂದಿನ ಮಗ ಸಲ್ಲದು. ತಂದೆದಾಸ ಜನಕನಾಡ ವಂದಿಸಲೇದು ಮಗ. ತಂದೆದಾಸ ಜನಕನಾಡ ವಂದಿಸಲೇದು ಮಗ. ಮಂದಮತಿಯ ಗೌರವರೋ ಸೊಂದಿನ ಮಗ ಸಲ್ಲದು. ತಂದೆ ಮಗ ಸಲ್ಲದು. ತಂದಿನ ಮಗ ಸಲ್ಲದು. ಕೃಷ್ಣ ಭಿಕ್ಷಬೇಕು ರಾಜ ಅವನಪ್ಪನ ಆಸೆಯೇ. ಭಿಕ್ಷಬೇಕು ರಾಜ ಅವನಪ್ಪನ ಆಸೆಯ. ಸಮವಹಿಸಿ ದುಡಿದೆವು, ಸಮವಹಿಸಿ ದುಡಿದೆವು. ಒಪ್ಪಿದ ಪುರ ರಕ್ತದ ಧರ್ಮದಿ ಮಗದಯಣ. ಒಪ್ಪಿದ ಪುರ ರಕ್ತದ ಧರ್ಮದಿ ಮಗದಯಣ. ಬಂದ ಮದಿಯ ಗೌರವದ ತಂದಿನ ಮಗ ತಂದರು. ಬಂದ ಕಾಂಡು ಜನಕ ಮಾಡ ಬಂದಿಸಬೇಕು ಬನ್ನಿ ಮಗ. ವಂದಿಸಬೇಡಿ ಬನ್ನಿ ಮಗ. ಬಂದ ಮದಿಯ ಗೌರವದ ತಂದಿನ ಮಗ ತಂದರು. ತಂದಿನ ಮಗ ಸಲ್ಲದು. ತಂದಿನ ಮಗ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನೆಂಬ ಬಡ್ಡು ಧರ್ಮದ ಪೇಟು ಬೃಹದಾಕಾರವಾದ ಕೋಟೆಯಂತೆ ಭದ್ರವಾಗಿ ಬೆಳೆಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃ ಎಂಬ ಪಾಶ ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಧಿಕ್ಕಾರವಿರಲಿ ನಮ್ಮ ಜನ್ಮಕ್ಕೆ. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಪಾರ್ಥ, ವಾಸುದೇವ, ನಾನೊಂದು ಗೈದ ಶಪಥ ರಣದೊಳು ತೋರುವೆ. ನಾನೊಂದು ಗೈದ ಶಪಥ ವಾಸುದೇವ, ನಾನೊಂದು ಗೈದ ಶಪಥ ರಣದೊಳು ತೋರುವೆ. ನಾನೊಂದು ಗೈದ ಶಪಥ ದೊರೆತ ಈ ಶರದಿ ಕುರುಕುಲವನ್ನು ವಧಿಸಿದೆ. ದೊರೆತ ಈ ಶರದಿ ಕುರುಕುಲವನ್ನು ವಧಿಸಿದೆ. ನಾನೊಂದು ಗೈದ ಶಪಥ ರಣದೊಳು ತೋರುವೆ. ನಾನೊಂದು ಗೈದ ಶಪಥ.
ಪಾಂಡವ ಕುಲಸತಿಯಂ ಅವಹೇಳನಗೈದ ಕುಲನೆರೆ ಇಲ್ಲದೆ ಹಳೆವ ಕಣ್ಣನ ಕೊಲ್ವನೆಂದರುತ ನಾನಂದು ಗೈದ ಶಪಥ ತೋರುವೆ ನಾನಂದು ಗೈದ ಶಪಥ ಪರಾಕ್ರಮರ ಇವರು ನಾವು ನಾರಿಯ ಪಂಥವ ತೀರಿಸಲಾಯರು ವಾಸುದೇವ ಪರಾಕ್ರಮರ ಇವರು ನಾವು ನಾರಿಯ ಪಂಥವ ತೀರಿಸಲಾದೆವು ಬಾರೀರೆಂದನ್ನ ಮಾತಿಗೆ ಬಾರೀರೆಂದನ್ನ ಮಾತಿಗೆ ನೀರದೆ ತೋತು ಶರಣಾಗಿದ್ದೆವು ನಾನಂದು ಗೈದ ಶಪಥ ರಣಗಳು ತೋರುವೆ ನಾನಂದು ಗೈದ ಶಪಥ ವಾಸುದೇವ ಹಗ್ಗದನ ಮಾತನ್ನೇ ಅನುಭವಿಸಿ ನಮ್ಮನೇಕೆ ಸಜೀವವಾಗಿ ಕೊಲ್ಲುತ್ತಿರುವೆ ಹಾದಿಯಿಂದಲೂ ಅಪಮಾನ ಅಪಜಯ ಅಪಕೀರ್ತಿಗಳೇ ನಮ್ಮ ಇಷ್ಟ ದೈವಗಳಾದವು ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಈ ಹಗ್ಗದನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ ಚಿಚೇ ಧಿಕ್ಕಾರಗಳಲ್ಲಿ ನಮ್ಮ ಜನ್ಮಕ್ಕೆ ಅರ್ಜುನ ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸುತ್ತಿರುವಾಗ ಇನ್ನು ಮೇಧಾವಿಗಳಾದ ನಕುಲ ಸಹದೇವರುಗಳು ಅಣ್ಣನ ಮಾತನ್ನು ಅನುಮೋದಿಸದೇ ಇರುವರೆ? ಏನಮ್ಮ ನೃಪತ ನಂದಿನಿ, ಏಕಮ್ಮ ಖಿನ್ನಳಾಗಿರುವೆ? ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೇ? ಪತ್ನಿಗಾದ ಅಪಮಾನದ ಕಡೆಗೆ ಸ್ವಲ್ಪವೂ ಗಮನ ಕೊಡದ ಈ ನನ್ನ ಪತಿಗಳ ಅಭಿಪ್ರಾಯ ಧರ್ಮ ಸಮ್ಮತವೆಂತಲೂ ನ್ಯಾಯ ಸಮ್ಮತವೆಂತಲೂ ಹೇಗೆ ನಿರ್ಧರಿಸುವ? ವಜ್ರ ವೈಢೂರ್ಯಗಳ ಪರಿಪಾತದಲ್ಲಿ ಪಡವಾಗಿರಿಸಿ ಸೋತ ಧರ್ಮಪ್ರಭು ಇವರು ನನ್ನ ಪತಿಯೇ. ಇನ್ನು ಬಂಡೆ ಬಂಡೆ ಕೂಳನ್ನೇ ತಿನ್ನುತ್ತಿದ್ದ ಭಂಡ ಭಕ್ತನನ್ನೇ ಕೊಂದ ಮಹಾನ್ ದಂಡ ಭೀಮಸೇನ, ನಿನಗೇಕೆ ಈ ಗದಾ ದಂಡ? ಅದನ್ನು ಬಿಸಿಟ್ಟು ಕೈಗೆ ಸೌಟು ಹಿಡಿದುಕೋ. ಇನ್ನು ಪರಶುವನಿಂದಲೇ ಪಾಶುಪತಾಸ್ತ್ರವನ್ನು ಪಡೆದು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಗಾಂಧೀದಿ, ಶ್ವೇತವಾಹನ, ಭೀಮಸ್ಸು, ಧನಂಜಯ, ಸವ್ಯಸಾಚಿ, ಅಭಭಾ ದಶನಾಮಧೇಯ ಪರಮವೀರ, ನಿನಗೆ ಈ ಗಾಂಧೀವ ಬೇರೆ ಕೇಡು. ಅದನ್ನು ಮೂಲೆಯಲ್ಲಿರಿಸಿ ಕೈಗೆ ಬಲವನ್ನು ತೊಟ್ಟುಕೋ. ಸಾಕು, ನಿಲ್ಲಿಸಿ. ಅಣ್ಣ, ಸಹೋದರಿ, ಇವರಾರು ನನ್ನ ಪತಿಗಳಲ್ಲ, ನನ್ನ ಭಾಗದ ಮೃತ್ಯು ಸ್ವರೂಪಗಳು. ನನ್ನ ಪಂಥವನ್ನು ಈಡೇರಿಸಿಕೊಳ್ಳಬೇಕಾದ ನಾನೇ ರಣದುರ್ಗಿಯಾಗಿ ಸಮರಾಮನಿಗೆ ಅಂದು ನೇರದ ಸಭೆಗಳ ನಡುವೆ ನನ್ನ ಜಳೆಗೆ ಕೈ ಚಾಚಿದವನ ಒಡಲನ್ನು ಸೀಳಿ ಅವನ ಬಿಸಿನೆತ್ತರದಿಂದ ನನ್ನ ಪಂಥವನ್ನು ಪೂರೈಸಿಕೊಳ್ಳುವೆನು. ಇಲ್ಲವಾದರೆ
ಅಗ್ನಿಸುತಿಯಾದ ನಾನು ಚಿತೆಯನ್ನೇರಿ ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು. ಸಹೋದರಿ, ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು. ಹಾ, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯವು ಈ ರೀತಿ ಆಯ್ತಲ್ಲ ಎಂದು ಕೇಳಿದೆನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಚೆನ್ನಾಗಿ ಕೇಳಿದೆನು ಕೃಷ್ಣ. ಕೇಳಿ ಅದರಿಂದ ಆಗತಕ್ಕ ಪ್ರಯೋಜನವಾದರೆ ಏನು? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದೂ ತಿಳಿಯದಯ್ಯ. ಹೊಟ್ಟಿನಲ್ಲಿ ಸತಿಯ ಹರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ 4 ಅವಳಿಗೆ ಪತಿಗಳಲ್ಲವೇ? ಅದನ್ನು ಅವರೇ ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವುದೇ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಭಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆ ನೆನುತಂ ಘನಗದಾ ದಂಡದಿ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆ ನೆನುತಂ ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿಗಳ. ಭಾವ, ನುಡಿದು ಮರೆತೆಯೋ, ಮರೆತು ನಿದ್ರೆಯೊಳಿಯೋ ಹಿಡಿಂಬ ಮನೋಹರ. ಅಡಗಲಿ ಈ ನಿನ್ನ ಕೂಹ ಗಂಡದ ಕರುಳಿರುವ ಬಿರುಬಿಡಿ, ಕಣ್ಣೀರ ಕರೆಯದಿರುವಲ್ಲವೇ? ಈ ನಿನ್ನ ಕಣ್ಣೀರಿಗೆ ಬದಲಾಗಿ ಹಾಗೆಯೇ ಹೆಣ್ಣಿರ ಕಣ್ಣಲ್ಲಿ ಶತಸಹಸ್ರಾರು ಗಡಿಗಂಬನೆಯನ್ನೇ ಧರಿಸುವರು. ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಕಿ ಕಾಲಕಿ ಗುರು ಸಮುದ್ರವ ಬೆಳೆದು ತರುವೆನೋ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನ ನೋಡಲ ಕುಡಿಗಟ್ಟಿ ಬಾಲಕಿ ದುರ್ಯೋಧನನ ತೊಡೆಯ ದೃಪದ ಸುದೆ ಕಟ್ಟಿಸುವೆನು ಈ ನಿನ್ನ ಬೆಚ್ಚಿದ ಬಿರುಮುಡಿಯ ಪಡೆದಿರುವೆದೆಯ ನರಕ ಮರ್ದನ. ಭೀಮಸೇನ, ಬಲ ಶೂನ್ಯತೆಯ ಕುಲ ಹಾಡಿಗಳನ್ನು ಕಡೆ ಪರಮಾತ್ಮ ಬಲ ಶೂನ್ಯತೆಯ ಕುಲ ಹಾಡಿಗಳನ್ನು ಕಡೆ ಚಂಡ ಕೌರವನ ಗುಂಡಿಗೆ ತೀಳೆ ಗುರುವನ್ನು ಮುಟ್ಟಿದ ಚಂಡ ಕೌರವನ ಗುಂಡಿಗೆ ತಂಡ ಎಲುಬುಗಳ ತುಂಡರಿಸಿ ರಣತಂಡಿ ಗೌರವವು ಮಾಡಿರುವೆ. ತಂಡ ಎಲುಬುಗಳ ತುಂಡರಿಸಿ ರಣತಂಡಿ ಗೌರವವು ಮಾಡಿರುವೆ. ಯಾರು ಬಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಂದ ನರವ ಸುರುವರದ ತೋಳ್ಗಳ ಬಿಡಿದು ದರ್ಪದಿಂದ ನರವ ಸುರುವರದ ತೋಳ್ಗಳ ಬಿಡಿದು ಗಿರಗಿರನೆ ಗಿರಗಿರನೆ ತಿರುಗಿಸಿ ನಲ ಕಪ್ಪಿಸುವೆ. ಪರಮಾತ್ಮ ದಯಮಾಡಿ ತಂದೆಯನ್ನು ನಿರಾಕರಿಸಿಬಿಡು. ಭೀಮಸೇನ, ಭೀಮಸೇನ. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲು ಉಳಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದಿತೆ.
ಮಾಡುತ್ತೀರೇಕೆ? ಹಿಂದೆ ನಮಗೆ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಂಡರೊಡನೆ ನಮಗೆ ಸಂಧಿ ಪಾಲೋಕ್ಷಣ ಮೆಚ್ಚಿಸಿ ಪಡೆದೇ ಪಾಸುಪತಾತ್ರಂ ಪಾಲೋಕ್ಷಣ ಮೆಚ್ಚಿಸಿ ಪಡೆದೇ ಪಾಸುಪತಾತ್ರಂ ವಿಧ ವಿಧತ್ರ ಪ್ರಯೋಗದಿ ಗಳಿಸಿದೆ ನಾ ವಿಜಯನೆಂಬ ಪೆಸರು ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಅನುಜರ ಹೇ ಪರಿನೋಯುವುದು ತರಗ ಧರ್ಮಜಗೆ ಕೃಷ್ಣ ಪರಮಾತ್ಮ, ಪಾಂಡವರ ಕೀರ್ತಿ ಪ್ರತಿಷ್ಠೆಯು ಅಚಂದ್ರವಾಗಿ ಉಳಿಯಬೇಕಾದರೆ ಈ ಸಂಧಿಯು ನಿರಾಕರಿಸಲೇಬೇಕು, ಯುದ್ಧವು ನಡೆಯುತ್ತಿರಬೇಕು. ಅರ್ಜುನ ಅರ್ಜುನ ಧರ್ಮನಂದನ, ನಿನ್ನ ಸಹೋದರರು ಭಾತೃವೆಂಬ ಮಮಕಾರದಿಂದ ಬಹಿರಂಗದಲ್ಲಿ ಸಂಧಿಗೆ ಸಮ್ಮತಿಸಿದರು. ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ಶಮನ ಮಾಡಲು ತವಕ ಪಡುತ್ತಿರುವಾಗ ನೀನು ಯಾವ ರೀತಿಯ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದೋ. ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದೋ. ಅನುದಿನ ನಿಮ್ಮನೋ ಮರಿಸುವ ನಮ್ಮನೋ ಕೃಷ್ಣ ಶ್ರೀಹರಿ. ಅನುದಿನ ನಿಮ್ಮನೋ ಮರಿಸುವ ನಮ್ಮನೋ ಈ ಪರಿಶೋಧನೆ ಕೈಯುವುದೇನೈ. ಈ ಪರಿಶೋಧನೆ ಕೈಯುವುದೇನೈ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ಆದರಿಸಿ ಕೊರೆಯೋ ದೀನರ ದೊರೆಯೇ. ಆದರಿಸಿ ಕೊರೆಯೋ ದೀನರ ದೊರೆಯೇ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ವನವಾಸಗಳು ಬಳಲಿದ ನಮ್ಮನು ಕೃಷ್ಣ ಶ್ರೀಹರಿ. ವನವಾಸಗಳು ಬಳಲಿದ ನಮ್ಮನು ನರಳಿಸಿದರು ಆ ಕೌರವರು. ವನವಾಸಗಳು ಬಳಲಿದ ನಮ್ಮನು ನರಳಿಸಿದರು ಆ ಕೌರವರು. ಅನುಜರಳು ಅನುಯಾಯ ಸರಿಯೇ ಹರಿಯೇ. ಅನುಜರಳು ಅನುಯಾಯ ಸರಿಯೇನು ಹರಿಯೇ. ಆದರಿಸಿ ಕೊರೆಯೋ ದೀನರ ದೊರೆಯೇ. ಆದರಿಸಿ ಕೊರೆಯೋ ದೀನರ ದೊರೆಯೇ.
ಕೃಷ್ಣ ಕೃಷ್ಣ ಶ್ರೀಹರಿ. ಪರಮಾತ್ಮ, ನಮ್ಮ ಸಮಸ್ತ ವಿಚಾರವನ್ನು ಅರಿತಂತ ಪ್ರಭು ನೀನು. ಇನ್ನು ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡುದೇವಾ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನನ ಕ್ರೋಪದ ಜ್ವಾಲೆಯು ಸಂಪೂರ್ಣವಾಗಿ ಆರಲೇಬೇಕು. ಸಹೋದರಿಯ ಕಣ್ಣೀರಿನ ಕಾಲುವೆಯು ಸಂಪೂರ್ಣವಾಗಿ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ಆಗಲಿ ಪರಮಾತ್ಮ. ಧರ್ಮರಾಜನ ಮಾತನ್ನು ಅನುಸರಿಸಿ ಸಂಧಿ ಮಾಡಿಕೊಂಡು ಬರಲು ಹೊರಟಿರುವೆಯಾ? ಏನೇ ಆದರೂ ಈ ನನ್ನ ಬಿಚ್ಚದ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದೇ ಅಣ್ಣ. ಸಹೋದರಿ, ಸಂತಪಿಸುವೆ ಏಕೆ ಸೋದರಿ, ಎಂತಿಹುದೆ ಸಂತೈಸಲು ನಾನಿದೆ. ಸಂತಪಿಸುವೆ ಏಕೆ ಸೋದರಿ, ಎಂತಿಹುದೆ ಸಂತೈಸಲು ನಾನಿದೆ. ಸಂತಪಿಸುವೆ ಏಕೆ ಸೋದರಿ. ಸೋದರಿ, ಗುರುರಾಜ ಸಭೆಯಲ್ಲಿ ಗುರುಳ ದುಶ್ಯಾಸನ. ಗುರುರಾಜ ಸಭೆಯಲ್ಲಿ ಗುರುಳ ದುಶ್ಯಾಸನ. ಹೀರೆಯ ಸೆಲೆಯೇ ಹೊರೆ ಇಡುತ್ತಾ, ಹೀರೆಯ ಸೆಲೆಯೇ ಮೊರೆ ಇಡುತ್ತಾ, ಹೊರೆಯೋ ಕೃಷ್ಣ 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 ಎಂದು, ಹೊರೆಯೋ ಕೃಷ್ಣ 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 ಎಂದು, ಹೊರೆಯೋ ಕೃಷ್ಣ ಎಂದು ಕರೆದ ಕ್ಷಣ ಬಂದು ಹೊರೆಯೋ ಕೃಷ್ಣ ಎಂದು ಕರೆದ ಕ್ಷಣ ಬಂದು ವರದನಾಗಿ ನಿನ್ನ ಸಲಹಲಿಲ್ಲವೇ ತಂದೆ. ವರದನಾಗಿ ನಿನ್ನ ಸಲಹಲಿಲ್ಲವೇ ತಂದೆ. ಸಂತಪಿಸುವೆ ಏಕೆ ಸೋದರಿ, ಚಿಂತೆ ಎಂತಿಹುದೆ ಸಂತೈಸಲು ನಾನಿರೆ. ಸಂತಪಿಸುವೆ ಏಕೆ ಸೋದರಿ, ಚಿಂತೆ ಎಂತಿಹುದೆ. ಸಹೋದರಿ, ಅಣ್ಣ, ನಿನ್ನ ಪತಿಗಳೇ ಯುದ್ಧ ವಿಮುಖರಾಗಿರುವಾಗ ನಾನು ಮಾಡುವುದಾದರೂ ಏನಮ್ಮ. ಸಹೋದರಿ, ನಾನೇನು ಆ ದುರ್ಯೋಧನನ ಬಳಿಗೆ ಹೋಗಿ ಆತನ ಕೋಪವನ್ನು ಮತ್ತಷ್ಟು ಕೆರಳಿಸಿ ಯುದ್ಧವನ್ನೇ ಸಿದ್ಧ ಮಾಡಿಕೊಂಡು ಬರುವೆನು. ಆದರೆ ಭೀಮಾರ್ಜುನರನ್ನು ಯುದ್ಧಕ್ಕೆ ಕೆರಳಿಸುವ ಭಾರ ನಿನ್ನದಾಗಿರುವುದು. ಹಾಗೆ ಆಗಲಿ ಅಣ್ಣ. ನನ್ನ ಜನ್ಮದಾತನನ್ನು, ನನ್ನ ಸಹೋದರನ್ನು ಊತಿಟ್ಟ ಪುಣ್ಯ ಭೂಮಿ ಇದು. ಜನ್ಮದಾತರೇ, ಸಹೋದರರೇ, ಈ ಪುಷ್ಪಾಂಜಲಿಯನ್ನು ಸಮರ್ಪಿಸಿಕೊಳ್ಳಿ. ಸೌಧನ ರಾಜ ಶಕುನಿ, ಏನಾಯ್ತು ನನ್ನ ಪ್ರತಿಜ್ಞೆ? ನಿನ್ನ 99 ಮಂದಿ ಸಹೋದರರ ಸಹಿತ ನಿನ್ನನ್ನು, ನಿನ್ನ ಜನ್ಮದಾತನನ್ನು ದುರ್ಯೋಧನ ಕತ್ತಲೆಯ ಕಾರಾಗೃಹದಲ್ಲಿ ಕೊಟ್ಟ ಕಡೆ ಶಿಕ್ಷೆಯನ್ನು ಮರೆತೀಯ. ಅಂದು ಹತಭಾಗ್ಯ ಸಹೋದರ ಮುಂದನೆಯಿಂದ ಚಂಪಂತವೇನಾಯಿತು? ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ ಛಲ? ಈ ಸೋಮಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲರಿಯುತ್ತಿರುವ ಅಧಮ ಮರುಳುಗಳೇ, ಸಾತು. ಏನೀ ಕುಕ್ಷಿ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ? ಏನೀ ಪ್ರಯತ್ನ ಜ್ವಾಲೆಯನ್ನೇ
ಪ್ರಚೋದನೆಗೆ ಇತ್ತಿರುವ ಪ್ರಚಂಡ ಮಾರುತ ತಾಂಡವ ಅಖಂಡವರದ ಖಂಡಕ್ಕೆ ಕುಕ್ಷಿಕತೆಯ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಕಾಪಟ ಕಾಪಟ ದ್ಯೂತ ವಿದ್ಯೆ ವಿಶಾರದ ಈ ಸೋಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಪ. ಓ ನನ್ನ ಗಾಂಧಾರ ವಂಶಕ್ಷೇಕೆ ಕಾರಣಕರ್ತನಾದ ದುರ್ಜಾತ ದೌರ್ಮತ್ಯ ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳಾದ ನನ್ನ ಗಾಂಧಾರ ವಂಶೋಧರಾಗ ನನ್ನ 99 ಮಂದಿ ಸಹೋದರರನ್ನು ನನ್ನನ್ನು ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆ ಕೋಣೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ ಕೋಟಿ ಕಟಾರಿಗಳೇ ಬಂದು ಈ ನನ್ನ ಹೃದಯವನ್ನು ನಾಟಿದಂತಿದೆ. ಅಂದು ನೀನು ನಮ್ಮೆಲ್ಲರಿಗೆ ನೀಡುತ್ತಿದ್ದ ಒಂದು ಇಡೀ ಅನ್ನ, ಒಂದು ಒಳಲು ನೀರು ದುರ್ಯೋಧನ, ಅದನ್ನೆಲ್ಲ ನನ್ನ ಹತಭಾಗ್ಯ ಸಹೋದರರು ನನಗೇ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಈ ನಿನ್ನ ಸರ್ವನಾಶದ ಹೊಣೆಯನ್ನು ನನಗೊಪ್ಪಿಸಿ ಒಬ್ಬೊಬ್ಬರಾಗೆ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗೆ ಹತರಾದರು. ಆ ಮೃತದೇಹಗಳ ಚಿರಶೂನ್ಯ ದೃಷ್ಟಿಯು ಈ ನನ್ನ ಸ್ಮೃತಿಪಟದಲ್ಲಿ ಅಳಿಯದೇ ಉಳಿದು ಈ ನಿನ್ನ ನಿರಂತರ ಬಡಭಕ್ತಿ ಜ್ವಾಲೆಯ ನೊಂದು ಬೆಂದು ಕೂತು ಕುಶವಾಗಿರುವ ಈ ನನ್ನ ದೇಹವನ್ನು ಹಣು ಸಿದ್ಧರಿಸಿ ತುಂಡರಿಸಿ ನೋಡಿದರು ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತಿಕಾರಕ್ಕೆ ಪ್ರತಿಕಾರವೆಂಬ ವಾಕ್ಯಗಳೇ ಹೊರತು ಮತ್ತಾವ ಆಕಾಂಕ್ಷೆಗಳು ಎನ್ನನ್ನಾಲಿಸಲು ಸಾಧ್ಯವಿಲ್ಲ ದುರ್ಯೋಧನ, ಎನ್ನನ್ನಾಲಿಸಲು ಸಾಧ್ಯವಿಲ್ಲ. ಅಂದಿನ ನನ್ನ ಸಹೃದಯ ಇಂದು ಕಠೋರವಾಗಿದೆ. ಹಸುವಿನಿಂದ ಸೆಳೆದು ನಿಂತ ಕಾಲ ಸರ್ಪವಾಗಿದ್ದೇನೆ. ಹಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿ. ಉಳಿದಿರುವೆನು ನಾನು ನಿಮ್ಮಗಳ ಹಿತಕ್ಕಾಗಿ. ದುರ್ಯೋಧನ ತಮ್ಮಂದಿರ ಮುಂಡಗಳಿಂದ ನರಕದಲ್ಲಿ ನಿಮ್ಮನ್ನು ನಿರಾಶನ ಮಾಡಿಸುವುದು. ದುಷ್ಟ ದುರ್ವಿಧಿ ಹಠಾತ್ತದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ನಾನೂ ಸಹ ನಿನ್ನಂತೆಯೇ ನನ್ನ 99 ಮಂದಿ ಸಹೋದರರು ಒಳಗೊಂಡು ಸಮಸ್ತ ರಾಜರುಗಳನ್ನು ಒಲಿಸಿಕೊಂಡು ಈ ಹತ್ಯಾವತಿಯ ಸಿಂಹಾಸನದಲ್ಲಿ ಏಕಚಕ್ರಾಧಿಪತಿಯಾಗಿ ಮೆರೆಯಬಹುದಾಗಿತ್ತು.
ಆದರೆ ಈ ನಿನ್ನ ಕುಟಿಲ ಕುತಂತ್ರದಿಂದ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದವು ದುರ್ಯೋಧನ, ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ, ನಾನು ನಿನ್ನಲ್ಲಿಯೇ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ಕೀಳಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ಮೋಸಗಾರರನ್ನು ಅದರಲ್ಲಿಯೂ ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬ ಗುರು ಹಿರಿಯರ ನಾಣ್ಣುಡಿಯನ್ನು ಅನುಸರಿಸಿ ನಿನ್ನನ್ನು ಅಡಿಗಡಿಗಡಿಗೂ ಅಡ್ಡಲಾಗಿಸಿ ಅಡ್ಡದಾರಿಗಿಳಿಸಿ ಇನ್ನು ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಕೋಳಿಯಲ್ಲಿ ಮುಳುಗಿಸಿ ನಿನ್ನ ಸಹಿತ ನಿನ್ನ 99 ಮಂದಿ ಸಹೋದರರು ಸರ್ವನಾಶ ಮಾಡದಿದ್ದರೆ ನಾನು ಶಕುನಿಯೇ ಅಲ್ಲ. ಇವುಗಳನ್ನೇನು ದಾಳಗಳನ್ನು ತಿಳಿದಿರೋ ಮೂಡ ದಾಳಗಳಲ್ಲವೋ ಮರಳು ಇವುಗಳು ದಾಳಗಳಲ್ಲವೋ ದಾಳಗಳಲ್ಲವೋ ಮರಳು ಇವುಗಳು ದಾಳಗಳಲ್ಲವೋ ಜನ್ಮದಾತನನ್ನೊಳಗೊಂಡ ಎನ್ನನು ಜರದೇಹದ ಮೂಲಗಳು ಜನ್ಮದಾತನನ್ನೊಳಗೊಂಡ ಎನ್ನನು ಜರದೇಹದ ಮೂಲಗಳು ಅನುಜರ ದೇಹದ ಮೂಲಗಳು ಮೂಳೆಗಳು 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 ತಾಳಗಳಲ್ಲವೋ ಮರಳು ಇವುಗಳು ತಾಳಗಳಲ್ಲವೋ ನನ್ನ ತಂದೆ ತಮ್ಮಂದಿರ ಗೋಲು ಮುಂದೆ ನಿನ್ನ ಕುರುವಂಶವೇ ಹಾಳು. ನನ್ನ ತಂದೆ ತಮ್ಮಂದಿರ ಗೋಲು ಮುಂದೆ ನಿನ್ನ ಕುರುವಂಶವೇ ಹಾಳು. ಕಾಲ ಗರ್ಭವನ್ನು ತುಳಿದೆಚ್ಚನಿಸಿದ ಕುರುಳ ಕೌರವನ ಕಾಲ ನಾಳೆ ನಡೆಯುವ ಗೋಲ ಕಾಲದಲ್ಲಿ ಕೌರವಗಳ ಸಾಲು ಸಾಲು ಸರ್ಪದ ಕೀಟವ ಧರಿಸಿ ಸರ್ಪದ ಕೀಟವ ಧರಿಸಿ ಸರ್ಪದಿ ನಡೆಯುವ ಗುರುಳನ ಕೇಳು. ಸರ್ಪದ ಕೀಟವ ಧರಿಸಿ ಸರ್ಪದಿ ನಡೆಯುವ ದುರುಳನ ಕೇಳು. ಸದಾ ಯುದ್ಧವು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ಸದಾ ಯುದ್ಧವು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ತಾಳಗಳಲ್ಲವೋ ಮರುಳ ಇವುಗಳು ತಾಳಗಳಲ್ಲವೋ ತಾಳಗಳಲ್ಲವೋ ಮರುಳ ಇವುಗಳು ತಾಳಗಳಲ್ಲವೋ ಜನ್ಮದಾತನನ್ನೊಳಗೊಂಡ ಎನ್ನನು ಜರ ದೇಹದ ಮೂಲಗಳು ಜನ್ಮದಾತನನ್ನೊಳಗೊಂಡ ಎನ್ನನು ಜರ ದೇಹದ ಮೂಲಗಳು ಅನುಜರ ದೇಹದ ಮೂಲಗಳು ಮೂಳೆಗಳು ಮೂಳೆಗಳು ದಾಳಗಳಲ್ಲವೋ ಮರುಳ ಇವುಗಳು ದಾಳಗಳಲ್ಲವೋ ದಾಳಗಳಲ್ಲವೋ ನರಕದ ಭಯಂಕರ ಹಿಂಸೆಗಿಂತಲೂ ನಾಳೆ ನಡೆಯುವ ಘೋರ ಕಾಳಗದಿ ಈ ಶಕುನಿ ಭಕ್ತಾದಿಗಳು ದಯವಿಟ್ಟು ಹಳ್ಳ ಕೋರಿದ್ರೆ ಹಳ್ಳ ಹಾಕ್ಬಿಡಿ. ಈ ಶಕುನಿಂದ ಆಗುವ ಹಿಂಸೆಯು ಅತಿ ಭಯಾನಕವಾಗಿರುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರುವಿನ ರಕ್ತದಿಂದ ಕಳಂಕಿತನಾಗಿ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವವರಿಲ್ಲವಂತೆ ಮಾಡಿ ನಿನ್ನ ಸಹಿತ ನಿನ್ನ 99 ಮಂದಿ ಸಹೋದರರು ನರಕದ ಮಾರ್ಗವಿಡಿಸುವನು. ದುರ್ಯೋಧನ ನರಕದ ಮಾರ್ಗವಿಡಿಸುವನು. ಯಾರಿಗ ಮಾವ ನರಕದ ಮಾರ್ಗ?
ನಿನಗೆ ಶಕುನಿ! ಅಲ್ಲವಯ್ಯ, ನಿನ್ನ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಈ ನಿನ್ನಾಗಮನ. ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ. ಚಿಂತೆ ಏಕೆ ಕುರುರಾಜ? ಜೇತ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ಈ ದಿನ ಸಮಾಚಾರ ತಂದನಲ್ಲವೇ? ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯ ಶೂರನು ತನ್ನೆರಡು ತೋರ್ಬಳಗಳಿಂದ ಇಡೀ ಪಾಂಡವರ ಸೈನ್ಯವನ್ನೇ ನಾಶ ಮಾಡಬಲ್ಲನು. ಆದರೆ ಜ್ಞಾತಿ ಹಿಂಸೆ, ಸಂಯುಕ್ತ ಕಲಹ ಇದು ಉಚಿತವಾದ ಕಾರ್ಯವೇ ಶಕುನಿ. ಅದು ಅಲ್ಲದೆ ನಾನು ಅಂದು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ನಾನು ಆತನ ಮಾತನ್ನು ನಿರಾಕರಿಸಿದೆನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ಕೌರವೇಶ್ವರ. ಪುಂಡರನ್ನು ಛೇದಿಸಿ ಚಲವ ಚೈಸಿ ಪುಂಡರನ್ನು ಛೇದಿಸಿ ಚಲವ ಚೈಸಿ ನೆರಳನು ಭುಜದಿ ನೆರವಾದವರನ್ನು ಶಿರವ ಕಳೆದು ತರುವೆನು. ಭುಜದಿ ನೆರವಾದವರನ್ನು ಶಿರವ ಕಳೆದು ತರುವೆನು. ಬೃಹತ್ತರಾದ ದ್ರೋಹಿಗಳ ಮದವು ಮುರುಗ ನಿಂಚಣ ಹಲವು ಮುರುಗ ನಿಂಚಣ ಹಲವು ಮುರುಗ ನಿಂಚಣ. ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸೋಣಂತಣ್ಣ. ಏನು ಸಹೋದರ, ಕೃಷ್ಣನ ಹಸ್ತಿನಾವತಿಗೆ ಬಂದಿರುವನೆ? ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಹೋಗ್ರಜ, ಆದರ್ಪಿತ ಗೋಪಾಲರು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜ ಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆ ಆಶ್ರಯಿಸುವನಂತೆ. ಎಷ್ಟೊಂದು ಅವ ಹೇಳನಣ್ಣ, ಎಷ್ಟೊಂದು ಅವ ಹೇಳನು. ಅವ ಹೇಳುವುದಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ಆತನಿಗೆ ವಿದುರನಂತ ಭಕ್ತಾದಿಗಳು ಮತ್ಯಾರಿಲ್ಲರೂ ಸಾಧ್ಯ. ಈ ದಿಸ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ನಡೆ ಸಹೋದರ. ಅಣ್ಣ ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, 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 ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ಮುರಾರಿ ಕೃಷ್ಣನ ಜುತ್ತಿ ಬಜಾಲವ ತಿಳಿಯದೆ ಈ ಪರಿ ನುಡಿಯುವೆಯೇ. ಮುರಾರಿ ಕೃಷ್ಣನ ಜುತ್ತಿ ಬಜಾಲವ ತಿಳಿಯದೆ ಈ ಪರಿ ನುಡಿಯುವೆಯೇ. ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, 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 ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ವಿನಾಶವಾಗುವ ಕಾಲವು ಬಂದಿದೆ ನಮಗೆ. ಹೌದಾಗ್ರಜ, ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ನಮಗೆ. ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, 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 ಎಚ್ಚರಿಕೆ. ಹೋಗ್ರಜ, ಶ್ರೇಷ್ಠರಿಗೆ ಸತ್ಕಾರವಂತೆ ಸತ್ಕಾರ ನನಗೊಪ್ಪದು, ಒಪ್ಪದು. ಸಹೋದರ, ಸಹೋದರ, ಮದ ಗಜಾನಗಳೆಷ್ಟಿದ್ದರು ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲವೇ? ನೋಡಿದೆಯ ಮಾವ, ಅಭಿಮಾನಶಾಲಿಯಾದ ಈ ನನ್ನ ಸಹೋದರನನ್ನು ಸಮಾಧಾನ ಪಡಿಸಲು ಒಂದೊಂದು ಸಾರಿ ನನ್ನಿಂದಲೂ ಅಸಾಧ್ಯವೆನಿಸುವುದು. ಅದಾಗಿರಲಿ ಮಾವ, ಈಗೇನು ಮಾಡುವುದು? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ನಿರಾಕರಿಸುವುದೇ? ಕೃಷ್ಣನು ಶಾಂತಿಗಾಗಿ ನಂದಿಗಾಗಿ ಇಲ್ಲಿಗೆ ಬಂದವನಲ್ಲ. ಆಗಿದ್ದ ಪಕ್ಷದಲ್ಲಿ ಈ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ಕೇವಲ ವಿದುರನ ಮುರುಕು ಜೋಪಡಿಯನ್ನು ಅವಲಂಬಿಸಿರುವನು. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಈ ಅಪಮಾನವನ್ನು ಹೇಗೆ ಸಹಿಸುವೆ ದುರ್ಯೋಧನ? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೇ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪ. ಭಾರತ ವಂಶದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವತರಿಸಿದನು. ಯಾರು ಅವರನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಸರ್ವನಾಶ ಮಾಡಿಬಿಡುವನು. ಶಿಶುಪಾಲ, ಜರಾಸಂಧ ನಿನಗೆ ಎಂಥ ಮಿತ್ರರಯ್ಯ? ಕಾರಣವಿಲ್ಲದೆ ಅವರನ್ನು ಸಂಹರಿಸಿದ. ಇನ್ನು ನೆಪ ಮಾತ್ರಕ್ಕೆ ಕಂಸನನ್ನು ವಧಿಸಿ ನೆಪ ಮಾತ್ರಕ್ಕೆ ಸಿಂಹಾಸನದ ಉಗ್ರಸೇನನ್ನು ಕೂರಿಸಿ ರಾಜಲಕ್ಷ್ಮಿಯನ್ನು ತಾನು ಕೈವಶಪಡಿಸಿಕೊಂಡನಲ್ಲವೇ? ಅಂತವನಿಗೆ ಮನ್ನಣೆ ಕೌರವೇಶ್ವರ. ಹಾಗಾದರೆ ಅಂದು ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ? ಆ ನಂದ ಗೋಪಾಲನ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇಶಕನೇ? ಅದಕ್ಕೊಂದು ಉದ್ದೇಶವಿತ್ತು. ಏನು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಅಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲ? ಕೃಷ್ಣನಿಗಿಂತ ಅವನ ವಿಜಯೋನ್ಮೋದಯತ ಯಾದವ ಸೈನ್ಯವೇ ನಿನಗೆ ಹೆಚ್ಚು ಅವಶ್ಯಕತೆಯಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ಸರ್ವನಾಶ ಮಾಡುವ ಸಹೃದಯವು ನಿನಗೆ ದೊರಕಿತ್ತು. ಆದರೆ ಕೃಷ್ಣನೇನಾದರೂ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ, ಕೃಷ್ಣ ನೀನು ನನಗೆ ಬೇಡ, ಯಾದವ ಸೈನ್ಯವೇ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಆ ಉಭಯ ಸಂಕಟದಿಂದ ಅರ್ಜುನ ನಿನ್ನನ್ನು ಪಾರು ಮಾಡಿರೋನು ಕೌರವೇಶ್ವರ. ಕೃಷ್ಣನು ನೀನು ಹೇಳುವಂತ ನಯವಂಚಕೆ ಇರಬಹುದು. ಆದರೆ ಆತನ ಮೇಲಿನ ದೇಶದಿಂದಾಗಿ ಪಾಪ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಪಾಪ ಪಾಪ ಪುಣ್ಯ, ದಯೆ, ದಾಕ್ಷಣ್ಯ ಇವುಗಳನ್ನು ಎಂದಿನಿಂದ ಅಭ್ಯಾಸ ಮಾಡಿದೆ ಕೌರವೇಶ್ವರ. ಪಾಂಡವರಿಂದ ಕೃಷ್ಣನನ್ನು ಬೇರೆ ಮಾಡಲಾಗದೆಯ? ಏಕೆ ಮಾವ? ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಆಶ್ರಯವನ್ನು ನೀಡಿದ್ದೇ ಆದರೆ ನಿನ್ನ ಸರ್ವನಾಶಕ್ಕೆ ನೀನೇ ಕಾರಣ. ಪಾಂಡವರು ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕುಪಾತಿಗಳು ನಶಿಸಿ ಹೋದವು. ಪುನಃ ಹೊಂದುವುದೆಂದರೆ ಏನು? ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆ ಇಡುವುದು ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸಿದೆ ಆದರೆ ರಣರಂಗದಲ್ಲಿ ಸೆಣಸಾಡಿ ರಾಜಲಕ್ಷ್ಮಿಯನ್ನು ಕೈವಶಪಡಿಸಿಕೊಳ್ಳದೆ ಅದನ್ನು ಬಿಟ್ಟು ಮೇಲಿಂದ ಮೇಲೆ ಏಕಿ ದೈನ್ಯಾವೃತ್ತಿ ದೇಹಿ ದೇಹಿ ಸರಿಯಾಗಿ ಹೇಳಿದೆ ಶೋಭನ ರಾಜ. ಆ ಪಾಂಡವರಿಗೆ ಯುದ್ಧದ ಹೊರತಾಗಿ ಸೂಜಿ ಮನೆಯಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ, ಸಂಧಿಯ ನೆಪದಲ್ಲಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಕೃಷ್ಣನು ಆ ವಿಚಾರದಲ್ಲಿ ನನ್ನದೊಂದು ಸಲಹೆ. ಏನು ಮಾವ ನಿನ್ನ ಸಲಹೆ? ಯಥಾ ಸಮಯ ಬಂದಾಗ ಜ್ಞಾಪಿಸಿಕೊಳ್ಳುವುದು. ಯಾರು ಎನ್ನೆದುರಿಸಬಲ್ಲವರು? ಯಾರು ಎನ್ನೆದುರಿಸಬಲ್ಲವರು? ಈ ಚಲದಂತ ಮಲ್ಲನನು ಯಾರು ಎನ್ನೆದುರಿಸಬಲ್ಲವರು? ಮಾವ ಗಡಗಡ ನಡುಗಿಸಿ ಬ್ರಹ್ಮವನೇ ಬರುವುದೇ ಭರತ ಕಂಡವ. ಗಡಗಡ ನಡುಗಿಸಿ ಬ್ರಹ್ಮವನೇ ಬರುವುದೇ ಭರತ ಕಂಡವ. ಅದನ ಪಾಂಡವರ ಪದವನ್ನು ಮುರಿದೆ, ಅದನ ಪಾಂಡವರ ಪದವನ್ನು ಮುರಿದೆ. ಯಾರು ಎನ್ನೆದುರಿಸಬಲ್ಲವರು? ಈ ಚಲದಂತ ಮಲ್ಲನನು ಯಾರು? ಅವನ್ಯಾರು ಎನ್ನೆದುರಿಸಬಲ್ಲವರು?
ಹೋಗಿ ಆ ಪಾಂಡವರಿಗೆ ಸೂಜಮನೆಯಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ. ನಡೆ ಮಾವ, ಹೋಗೋಣ. ನಡೆ ಸುಯೋಧನ, ನಡೆ. ನಡೆ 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 ಕುರುಕುಲ ಕೀಟವೇ ನಡೆ. ನನ್ನ ಸಲಹೆ ನನ್ನ ಸಲಹೆಯನ್ನು ಕೇಳುತ್ತಿರೋ ಆ ನಿನ್ನ ಕುಲದ ಬೇರನ್ನೇ ಕಿತ್ತೆಸೆಯುವೆನು. ಶಕುನಿ ಶಕುನಿ ಎಂಬ ಮೂರಕ್ಷರದ ಅರ್ಥ ತಿಳಿಯದ ಮೂಢ. ಶಾ ಎಂದರೆ ಶಕ್ತಿ ಪ್ರಧಾನವಾದ, ಕು ಎಂದರೆ ಕುರುವಂಶ, ನೀ ಎಂದರೆ ನಿರ್ನಾಮ. ಈ ಶಕುನಿಯಿಂದ ಕುರುವಂಶ ನಿರ್ನಾಮ. ದುರ್ಯೋಧನ, ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟನು ಅಂದೇ ಅದು ಕಾಗೆ ಒಕ್ಕಗೂಡಾಯಿತು, ಮಾರಿ ಒಕ್ಕ ಮಜಾಯಿತು. ಎಂದಿಗೆ ಆ ನಿನ್ನ ಮಡದಿಯಾದ ಭಾನುಮತಿಯು ರಣರಂಗದ ಮಧ್ಯದಲ್ಲಿ ಆ ನಿನ್ನ ಮೃತದೇಹದ ಮೇಲೆ ಬಿದ್ದು ಮೊಂಡೆಗೆದರಿ ಮಂಡೆಯಾಗುವಳು, ಅಂದಿಗೆ ಈ ಶಕುನಿಗೆ ಶಾಂತಿ ವಿಶ್ರಾಂತಿ ಅಧಿಕಾರ ಅಧಿಕಾರವಿದೆ ಎಂಬ ಮತದಲ್ಲಿ ಕೊಬ್ಬಿ ಮೆರೆಯುವೆನ ಮೂಡ. ಇನ್ನೆಷ್ಟು ದಿನ ತಾನೆ ನಿನ್ನ ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿ ಕೊಟ್ಟು ದ್ರೋಹಿ ನಿನ್ನ ಕೊಂದುವೆ. ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂತುಂಟೆ ನನ್ನ ಮನದಲ್ಲಿ. ಕರಯಾಳ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂತುಂಟೆ ನನ್ನ ಮನದಲ್ಲಿ. ಕರಯಾಳ ಅದು ಇದೆ ನಿನ್ನ ಮನದಲ್ಲಿ, ಕರಯಾಳ ಅದು ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲಲಾಟ ಕೈಯುವುದೇ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮದದಿಂದ ಕೊಟ್ಟು ಮೆರೆಯುವೆ ಆ ಭೀಮನಿಗೆ ಬಲಿ ಕೊಟ್ಟು ನಿನ್ನ ಕೊಲ್ಲುವೆ, ದ್ರೋಹಿ ನಿನ್ನ ಕೊಲ್ಲುವೆ, ಪಾಪಿ ನಿನ್ನ ಕೊಲ್ಲುವೆ. ವೀರದಲ್ಲುವ ಹಿಡಿದು ನಿಂತ ವೀರಪಾಪನು, ವೀರದಲ್ಲುವ ಹಿಡಿದು ನಿಂತ ವೀರಪಾಪನು, ಅನ್ಯಾಯವಾಗಿ ಪ್ರಾಣ ಬಿಡುವ ತೂತ ಕಳ್ಳನು. ಅಯ್ಯೋ ಕಣ, ವೀರದಲ್ಲುವ ಹಿಡಿದು ನಿಂತ ವೀರಪಾಪನು, ಅನ್ಯಾಯವಾಗಿ ಪ್ರಾಣ ಬಿಡುವ ತೂತ ಕಳ್ಳನು. ಸಿರಿದತ್ತು ನಿಲ್ಲುವನು ಭೀಮಸೇನನು, ಸಿರಿದತ್ತು ನಿಲ್ಲುವನು ಭೀಮಸೇನನು, ಆ ಗದೆಯಿಂದ ನಿನ್ನ ತೊಡೆಯ ಸುತ್ತಿಕೊಂಡನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮದದಿಂದ ಕೊಟ್ಟು ಮೆರೆಯುವೆ ಆ ಭೀಮನಿಗೆ ಬಲಿ ಕೊಟ್ಟು, ದ್ರೋಹಿ ನಿನ್ನ ನೋಡುವೆ, ಪಾಪಿ ನಿನ್ನ ನೋಡುವೆ.
ಪರಮಾತ್ಮ ಮಂದರದರ ಅರವಿಂದ ಲೋಚನ ಪಾಪ ವಿಮೋಚನ ಹೇ ಜನಾರ್ದನ ಪರಮಾತ್ಮ ಮಂದರದರ ಅರವಿಂದ ಲೋಚನ ಪಾಪ ವಿಮೋಚನ ಹೇ ಜನಾರ್ದನ ಪರಮಾತ್ಮ ಮಾನವ ವೇಷ ಮಂಜುಳ ಭಾಷ ಪರಮಾತ್ಮ ಮಾನವ ವೇಷ ಮಂಜುಳ ಭಾಷ ವಿನೂತ ವಿಶೇಷ ಕೌತುಕ ಮೋಷ ಪರಮಾತ್ಮ ವಿನೂತ ವಿಶೇಷ ಕೌತುಕ ಮೋಷ ಮೃಗ ಶಯನ ಸಿರಿ ರಮಣ ದೇವಾ ಮೃಗ ಶಯನ ಸಿರಿ ರಮಣ ಪರಮಾತ್ಮ ಸದಾ ಹೃದಯದಲ್ಲಿ ನೀನೆಲೆಸಿರುವೆ ಹಸಿವೆ ತುಷೆಗಳ ನೀಂದಿರುವೆ ಸದಾ ಹೃದಯದಲ್ಲಿ ನೀನೆಲೆಸಿರುವೆ ಹಸಿವೆ ತುಷೆಗಳ ನೀಂದಿರುವೆ ಶರಣಾಗತ ಜನ ವರದಾಯಕನೇ ಶರಣಾಗತ ಜನ ವರದಾಯಕನೇ ಸರ್ವವು ನೀನೆ ಪರಮ ಪುರುಷನೇ ಸರ್ವವು ನೀನೆ ಪರಮ ಪುರುಷನೇ ಮುರುಘ ಶಯನ ಸಿರಿ ರಮಣ ದೇವಾ ಮುರುಘ ಶಯನ ಸಿರಿ ರಮಣ ಸಿರಿ ರಮಣ ಸಿರಿ ರಮಣ ಸಿರಿ ರಮಣ ಪರಮಾತ್ಮ ನಾನು ಮಾಡಿದ ಕರ್ಮಫಲವು ಎಂದಿಗೆ ನಿಶೇಷವಾಗಿ ಪರಮ ಪುರುಷನು ತನ್ನ ಅಭಯಸ್ಥವನ್ನು ನನ್ನ ಮಸ್ತಕದ ಮೇಲಿರಿಸುವನು ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರು ಯಾವಾತನ ಮಂಗಳ ಸ್ವರೂಪವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು ಯಾವಾತನು ಸಕಲ ಜೀವಿಗಳಿಗೂ ಆಧಾರನು ಸಮಸ್ತಕ್ಕೂ ಕರ್ತನು ಆದ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯಾದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ ಪರಮಾತ್ಮ ನಿನ್ನ ದರುಶನ ಭಾಗ್ಯವ ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರುವನು ಇದೋ ನಿನಗೆ ಅರ್ಪಿತವಾಗಲಿ ತಂದೆ ಕೃಷ್ಣಾರ್ಪಣಮಸ್ತು ಪರಮಾತ್ಮ ಕೃಷ್ಣ ಮುಕುಂದ ಮಧುಸೂದನ ಮುರಾರಿ
ಪರಮಾತ್ಮ ಮರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸಿ ಶೌರ್ಯ ಮರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸಿ ಶೌರ್ಯ ಮರೆ ಕೇಳಿ ನೀ ಬಾರೆಯ ಪರಮಾತ್ಮ ಪರಮಾತ್ಮ ರುಕ್ಮಿಣಿ ಲೋಲ ವಾರಿದ ಮಾಲ ಪರಮಾತ್ಮ ರುಕ್ಮಿಣಿ ಲೋಲ ವಾರಿದ ಮಾಲ ವರಗುಣಶೀಲ ವಸುದೇವ ಪಾಲ ಪರಮಾತ್ಮ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲಹುದೆ ನಿನ್ನಯ ಲೀಲಾ ಪರಮಾತ್ಮ ಬಣ್ಣಿಸಲಹುದ ನಿನ್ನಯ ಲೀಲಾ ಬಣ್ಣಿಸಲಹುದ ನಿನ್ನಯ ಲೀಲಾ ಬಣ್ಣಿಸಲಹುದ ನಿನ್ನಯ ಲೀಲಾ ನೀ ಮರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮರೆಯಾಲಿಸಿ ಶೌರಿ ಮರೆ ಕೇಳಿ ನೀ ಬಾರೆಯ ಮರೆ ಕೇಳಿ ನೀ ಬಾರೆಯ ಮರೆ ಕೇಳಿ ನೀ ಬಾರೆಯ ಎನ್ನ ಮರೆ ಕೇಳಿ ನೀ ಬಾರೆಯ ಭಕ್ತ ಶಿರೋಮಣಿ ವಿದುರ ಪರಮಾತ್ಮ ಪರಮಾತ್ಮ ಈ ದೀನನ ಮೇಲೆ ದಯ ತೋರಿ ಹಿಂದಿಗೆ ದರ್ಶನವಿತ್ತೀಯ ತಂದೆ ನಿನ್ನ ದರ್ಶನ ಭಾಗ್ಯದಿಂದ ಈ ನನ್ನ ಕುಟೀರವು ಸಾರ್ಥಕವಾಯಿತು ತಂದೆ ಪರಮಾತ್ಮ ವಿದುರ ಪರಮಾತ್ಮ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಶ್ರೀಲೋಲ ವನಮಾಲ ಶ್ರೀಲೋಲ ವನಮಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಜಗದಾಯಕ ಜಗನ್ಮೋಹನ ನಿನ್ನಿಂದಲ್ಲವೇ ಲೋಕ ಪಾವನ ಜಗದಾಯಕ ಶ್ರೀ ಜಗನ್ಮೋಹನ ನಿನ್ನಿಂದಲ್ಲವೇ ಲೋಕ ಪಾವನ ಹರಿಚರಣ ವೇದ ಪಾರಾಯಣ ಹರಿಚರಣ ವೇದ ಪಾರಾಯಣ ಗೋವಿಂದ ಗೋಪಾಲ ಗೋ
ವಿದುರ ಪ್ರಥಮ ಪ್ರಣಾಮವು ನಿನಗೆ ಮುರುಳಿ ಮೋಹನನೇ. ಶ್ರೀಹರಿ ದಶ ಪ್ರಣಾಮಗಳು ನಿನಗೆ ದಾಸವಂದಿತನೇ. ನಾರಾಯಣ ಶತ ಪ್ರಣಾಮಗಳು ನಿನಗೆ ಶಂಕುಚಕ್ರಾಧರನೆ ಶಂಕುಚಕ್ರಾಧರನೆ. ಸಾಸಿರ ಪ್ರಣಾಮಗಳು ನಿನಗೆ ಸಾಗರ ಶಯನ ಸಾಗರ ಶಯನ. ಲಕ್ಷ ಪ್ರಣಾಮಗಳು ನಿನಗೆ ಪಕ್ಷಿವಾಹನನೇ ಪಕ್ಷಿವಾಹನನೇ. ಕೋಟಿ ಪ್ರಣಾಮಗಳು ನಿನ್ನ ಒಂದು ನಾಮಕ್ಕೆ ಸಾಟಿಯೇ. ಪರಮಾತ್ಮ ಕೋಟಿ ಪ್ರಣಾಮಗಳು ನಿನ್ನ ಒಂದು ನಾಮಕ್ಕೆ ಸಾಟಿಯೇ. ಶ್ರೀಹರಿ ಕೃಷ್ಣ ಪರಮಾತ್ಮ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಶ್ರೀಲೋಲ ವನಮಾಲ. ಪರಮಾತ್ಮ ಶ್ರೀಲೋಲ ವನಮಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ. ವಿದುರ ತಂದೆ ಮಧುರವಿಲ್ಲದ ಮುತ್ತಕದ ಪುಷ್ಪದಂತೆ ಜಗವಿಲ್ಲದ ಕೊಳಲ ಶೋಭಾಯಮಾನದಂತೆಯೂ ನೇತ್ರಗಳಿಲ್ಲದ ಹಂದಕನಂತೆಯೂ ಹರಸನಿಲ್ಲದ ಅರಮನೆಯಂತೆಯೂ ಇದ್ದ ಈ ನನ್ನ ಕುಟೀರವು ನಿಮ್ಮ ಪಾದಾಗಮನದಿಂದ ಪಾವನವಾಯಿತು ಪರಂಧಾಮ ಪಾವನವಾಯಿತು ಪರಂಧಾಮ. ವಿದುರ ಪರಮಾತ್ಮ ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳವಾಗಿ ಬಳಲಿ ಇಲ್ಲಿಗೆ ಬಂದಿರುವೆನು. ಮೊದಲು ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಹಡಗೆಟ್ಟಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತ ತರಮೆಗೆ ಅಣುಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲೆ ದೇವಾ. ವಿದುರ ಪರಮಾತ್ಮ ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ಭಕ್ತಿ ಎಂಬ ನಿನ್ನ ಪಾಶವು ಅಡ್ಡಲಾಗಿ ನಿಂತು ನನ್ನನ್ನು ಇಲ್ಲಿಯವರೆಗೂ ಕರೆತಂದಿತು. ಅದು ಅಲ್ಲದೆ ನೀನೇನು ಸಾಮಾನ್ಯನೇ ವಿದುರ. ಪಡವಿಯೋಳ್ ಭಕ್ತ ಶಿರೋಮಣಿ ನೀನು ಪಡವಿಯೋಳ್ ಭಕ್ತ ಶಿರೋಮಣಿ ನೀನು ಬಲ್ಲೆ ನಿನ್ನಯ ಮನವಾ ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ವಿದುರ ಭಕ್ತಿಯ ಪಾಸಲಿ ಚಿತ್ತವನ್ನೊಲಿಸಿದೆ ಭಕ್ತಿಯ ಪಾಸಲಿ ಚಿತ್ತವನ್ನೊಲಿಸಿದೆ ಎತ್ತ ಹೋದರು ಮನ ಈ ತಲೆ ಬಾರ್ಬೋದು ಎತ್ತ ಹೋದರು ಮನ ಈ ತಲೆ ಬಾರ್ಬೋದು ಶಕ್ತನೆಂದೆನಿಸಿದ ವಿದುರ ವಿದುರ
ಶಕ್ತನೆನಿಸಿಯ ಮತ್ತೆ ಸುಯ್ಯಾದನ ಭಕ್ತನೆ ನಿನಗಿಂತ ಉತ್ತುಮರೆ ನೀ ಪರೆ ಭಕ್ತನೆ ನಿನಗಿಂತ ಉತ್ತುಮರೆ ನೀ ಪರೆ ಬಲ್ಲೆ ನಿನ್ನಯ್ಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ್ಯ ಮನವ ವಿದುರ ಪರಮಾತ್ಮ 40 ವರ್ಷಗಳಿಂದಲೂ ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಕಾಮ ಕ್ರೋಧಾದಿಗಳಿಗೆ ಎಡೆಕೊಡದೆ ಭೋಗ ವಸ್ತುಗಳೆಲ್ಲವನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯು ನನಗೆ ತಿಳಿಯದೆ. ಅದು ಹಾಗಿರಲಿ, ಮೊದಲು ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ, ಈ ದೇಹವೇ ತಮ್ಮದಾಗಿರುವಾಗ ಈ ದೀನನಾದ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ಏನು ವಿದುರ? ಪರಮಾತ್ಮ, ಕ್ಷೀರವೇ? ಹೌದು ಪರಮಾತ್ಮ. ನನಗೆ ಬೇಕಾದ ಆಹಾರವೇ ಅದು. ಎಲ್ಲಿ ಬೇಗನೆ ಕೊಡುವನಾಗು. ಆಗಲಿ ಪರಮಾತ್ಮ. ಏಕೆ ವಿದುರ, ಏನಾಯಿತು? ಪರಮಾತ್ಮ, ಏನೆಂದು ಹೇಳಲಿ ದೇವ? ಈಗ ತಾನೇ ಇದ್ದ ಕ್ಷೀರವನ್ನು ತಮಗರ್ಪಿಸಿ ಪ್ರಸಾದ ರೂಪವಾಗಿ ನಾನೇ ಪಾನ ಮಾಡಿಬಿಟ್ಟಿನಲ್ಲ ದೇವ. ವಿದುರ, ಪರಮಾತ್ಮ, ನನಗರ್ಪಿಸಿದೆಯಾ? ಹೌದು ಪರಮಾತ್ಮ. ನನಗರ್ಪಿತವಾದ ಮೇಲೆ ಅದರಲ್ಲಿ ಸ್ವಲ್ಪವಾದರೂ ಉಳಿದಿರಲೇಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಆಗಲಿ ಪರಮಾತ್ಮ. ಪರಮಾತ್ಮ, ಸ್ವೀಕರಿಸು. ನೋಡಿದೆಯಾ ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ? ಪರಮಾತ್ಮ, ಇದರಲ್ಲಿರುವ ಕ್ಷೀರದಿಂದ ತಮ್ಮ ತುದಿ ನಾಲಿಗೆ ಸಹ ನೆನೆಯುವುದಿಲ್ಲವಲ್ಲ ದೇವ? ವಿದುರ, ಪರಮಾತ್ಮ, ಏಕೆ ನೆನೆಯುವುದಿಲ್ಲ? ನೋಡಿದೆಯಾ ವಿದುರ, ಪರಮಾತ್ಮ, ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಮನದಲ್ಲಿಟ್ಟುಕೊಂಡು ನನಗೆ ಕೊಡಲು ಕ್ಷೀರವಿಲ್ಲವೆಂದು ಹೇಳುತ್ತಿದ್ದೆಯಲ್ಲವೇ? ಅದು ಅಲ್ಲಿ ನೋಡು. ಆಹಾ, ಪರಮಾತ್ಮ, ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಪರಮಾತ್ಮ, ಬ್ರಹ್ಮಾಂಡ ದೇಶಂ ಭುವಿಯೋಳ್ ಭಕ್ತ ಪರಿಪಾಲನೋ ಸಪ್ತಾಧಿಮುನಿ ವಂದಿತಂ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ. ವಿದುರ, ಸಾಗರಾಶಯನ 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 ಗುರುಡೇಧರ ಕರುಣಾಕರ ಪಾಲಿಸೋ ಶ್ರೀಹರಿ ಗುರುಡೇಧರ ಕರುಣಾಕರ ಪಾಲಿಸೋ ಶ್ರೀಹರಿ ಸಾಗರಾಶಯನ ಸ್ಥಿರ ಸಾಗರಾಶಯನ. ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಜಯದೆ ಬಲು ಅಮರ. ಪರಮಾತ್ಮ, ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಜಯದೆ ಬಲು ಅಮರ. ವಾಮರೊಳೊನೆ ಕರುಣೆಯ ತೋರೆ. ಪರಮಾತ್ಮ, ವಾಮರೊಳೊನೆ ಕರುಣೆಯ ತೋರೆ ತಾಮದ ನೀಗಿದ
ಸಾಗರ ಶಯನ ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ ದೇವ. ನಿನ್ನನ್ನು ಪಡೆದ ಹಾ ವಸುದೇವ ದೇವಕಿಯರೇ ಧನ್ಯರು ದೇವ. ವಿದುರ, ಪರಮಾತ್ಮ, ನಾನಿಂದು ಆ ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಆಸ್ಥಾನಕ್ಕೆ ತೆರಳುತ್ತಿರುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿರುವೆ. ಅವರನ್ನು ಕಾಪಾಡುವ ಭಾರ ನಿನ್ನದೂ ತಂದೆ. ವಿದುರ, ಪರಮಾತ್ಮ, ಬಿಡಲಾರೆ ಕೇಳು ವಿದುರ, ಧರ್ಮವ ಅದೆಗಡಿಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ. ಹೃದಯ ಸುತ್ತರು ಸಧರ್ಮದಲ್ಲಿರಲು, ಹೃದಯ ಸುತ್ತರು ಸಧರ್ಮದಲ್ಲಿರಲು, ಅತಿವ್ಯತೆಯಿತ್ತರು ಗುರುನಂದನರು, ಅತಿವ್ಯತೆಯಿತ್ತರು ಗುರುನಂದನರು. ಸತ್ಯವಂತರಿಗೆ ತಿರವಲ್ಲವೋಕೆ, ಸತ್ಯವಂತರಿಗೆ ತಿರವಲ್ಲವೋಕೆ, ಕುಟಿಲಮತಿಗಳಿಗೆ ಶುಭವಿದೆ. ಬಿಡಲಾರೆ ಕೇಳು ವಿದುರ, ಧರ್ಮವ ಅದೆಗಡಿಸುವರನು ಸದೆ ಮಡಿಯದೆ. ಬಿಡಲಾರೆ ಕೇಳು ವಿದುರ. ನಾನೆಂದು ಬಲು ಗರ್ಭದಿಂದೆರವ ಕುರುಕುಲವನ್ನು ಬೆರೆಸೈಸುವುದೇ, ನಾನೆಂದು ಬಲು ಗರ್ಭದಿಂದೆರವ ಕುರುಕುಲವನ್ನು ಬೆರೆಸೈಸುವುದೇ. ಕೆಳಗೆ ಕೇಸರಿಯ ಬಣಕು ಜಂಬವದ ಕದನದಲ್ಲಿ ಜಯಗೊಳಿಸುವುದೇ, ಕೆಳಗೆ ಕೇಸರಿಯ ಬಣಕು ಜಂಬವದ ಕದನದಲ್ಲಿ ಜಯಗೊಳಿಸುವುದೇ. ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು, ಮದಾಂಡರವರ ಅಧಪತನ ಗೈದ ಯುಧಿಷ್ಠಿರನಿಗೆ ಜಯ ಸ್ಥಿರಗೊಳಿಸೆ. ಬಿಡಲಾರೆ ಕೇಳು ವಿದುರ, ಧರ್ಮವ ಅದೆಗಡಿಸುವರನು ತಲೆ ಬಡಿಯದೆ. ಬಿಡಲಾರೆ ಕೇಳು ವಿದುರ. ಪರಮಾತ್ಮ, ವಿದುರ, ಪರಮಾತ್ಮ, ನಾನು ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಹಾಗೆಯೇ ಆ ದುರ್ಯೋಧನನ ರಾಜ್ಯಸಭೆಗೆ ಬರುವೆನು. ವಿದುರ, ನೀನು ಸಹ ಅಲ್ಲಿಗೆ ಬಾ. ಹಿಂದೆಂದೂ ಮುಂದೆಂದೂ ನಡೆಯದ ವಿಚಿತ್ರವೊಂದು ನಡೆಯುವುದು. ಪರಮಾತ್ಮ, ಜಗನ್ನಾಟಕ ಸೂತ್ರಧಾರನಾದ ನೀನಿರುವ ಸ್ಥಳದಲ್ಲಿ ವಿಚಿತ್ರವಾದ ಪ್ರಸಂಗಗಳು ನಡೆಯಬಾರದೆ ದೇವ. ಎಲ್ಲ ನಿನ್ನ ಚಿತ್ತವಿದ್ದಂತಾಗಲಿ. ಪರಮಾತ್ಮ, ವಿದುರ, ಜಗದ ಜೀವನದ ಹಾಡಿಸಿ ಕೊನೆಸಿ ಮಾಯೆಯ ಕವಿಸಿ, ಆಡಿಸಿ ಕೊನೆಸಿ ಮಾಯೆಯ ಕವಿಸಿ, ಮನ ಬಿಡಿಸಿದೆ ಮೋಹನ ರೂಪ ದೇವ ಜಗದ. ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ಬಲ್ಲವರಿಲ್ಲ ಜಗದ ದೀವಗಳು. ಬಲ್ಲವರಿಲ್ಲ ಜಗದ ದೀವಗಳು, ಭವನಗೆ ಸಿಲುಕಿದ ರಾಜ್ಯ ಮನುಜರ. ಭವನಗೆ ಸಿಲುಕಿದ ರಾಜ್ಯ ಮನುಜರ, ಭವರೋಗ ವೈದ್ಯ ಏ ಪರಿಪಾಲಿಪ. ಪರಮಾತ್ಮ, ವಿದುರ,
ಯಾವ ರೋಗ ವೈದ್ಯ ಈ ಪರಿಪಾಲಿಪ ಜಗದ ಜೀವನದ ತನು ನೀನೆ ಆಡಿಸಿ ಕೊಣಿಸಿ ಮಾಯೆಯ ಕರೆಸಿ ಆಡಿಸಿ ಕೊಣಿಸಿ ಮಾಯೆಯ ಕರೆಸಿ ಮನ ಹಿಡಿಸಿದೆ ಮೋಹನ ರೂಪ ದೇವ ಜಗದ ಜೀವನದ ಜಗದ ಜೀವಾತ್ಮನು